ಈ ರಾಜಕಾರಣ ಅನ್ನೋದು ಒಂಥರ ದಾಂಪತ್ಯ ಇದ್ದಂಗೆ ಅಂತ ಅನ್ಸುತ್ತೆ. ಹೆಂಡತಿ ಮೇಲೆ ಪ್ರೀತಿ ಇದ್ದಾಗ ಮುದ್ದೆ ಉಪ್ಸಾರು ಮಾಡಿಕೊಟ್ರು ಮೃಷ್ಟಾನ್ನ ಭೋಜನ ಅನ್ನಿಸ್ತಾ ಇರುತ್ತೆ. ಪ್ರೀತಿ ಇಲ್ಲದೆ ಇದ್ದಾಗ ಮೃಷ್ಟಾನ್ನ ಭೋಜನ ಮಾಡಿಕೊಟ್ರು ಇದೇನು ಮಾಡಿಕೊಟ್ಟಿದ್ಯಾ ಅಂತಂದರೆ, ಪ್ರೀತಿ ಇಲ್ಲದೆ ಇದ್ದಾಗ ದೇವೇಗೌಡರು ಮೋದಿ ಅವ್ರ ಬಗ್ಗೆ ಏನೇನು ಮಾತಾಡೋರು, ಮೋದಿ ಪ್ರಧಾನಿ ಆದರೆ ನಾನು ಭಾರತ ಬಿಟ್ಟು ಹೋಗ್ತೀನಿ ಅನ್ನೋದ್ರ ತನಕ. ಈಗ ಏಕಾಏಕಿ ಮೋದಿ ದೈವಾಂಶ ಸಂಭೂತರಾಗಿದ್ದಾರೆ. ಇದು ಅವಶ್ಯಕತೆ ರಾಜಕಾರಣ ಅಲ್ವಾ? ಒಂದು ನಾನು ಒಂದೇ ಶಬ್ದದಲ್ಲಿ ಹೇಳಿದೆ, ಪರಿವರ್ತನೆ ಜಗದ ನಿಯಮ ಅಂತ. ಮೋದಿಯ ಬಗ್ಗೆ, ಮೋದಿಜಿಯವ್ರ ಬಗ್ಗೆ ಗೊತ್ತಿಲ್ಲದೆ ಇದ್ದ ಸಂದರ್ಭಗಳಲ್ಲಿ ದೂರದಲ್ಲಿ ನೋಡಿದಾಗ ಅವ್ರಿಗೆ ಹಂಗೆ ಅನಿಸಿರ್ಬೋದು. ಅವರು ಮಾಧ್ಯಮಗಳ ಮೂಲಕನೇ ಮೋದಿಯವರ ವ್ಯಕ್ತಿತ್ವವನ್ನು ಹೀಗಿರ್ಬೋದು ಅಂತ ಕಲ್ಪಿಸಿಕೊಂಡಿದ್ರು. ಆದರೆ ಹತ್ರದಲ್ಲಿ ನೋಡ್ತಾ ನೋಡ್ತಾ ಇವರು ಸಂಸದರಾಗಿ, ಮಾಜಿ ಪ್ರಧಾನಿಯಾಗಿ, ಮೋದಿಯವ್ರನ್ನ ಒಬ್ಬ ಪ್ರಧಾನಮಂತ್ರಿಯಾಗಿ ನೋಡ್ತಾ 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 ಅವರ ಭಾವನೆ ಮತ್ತು ಅಭಿಪ್ರಾಯ ಎರಡೂ ಬದಲಾಗಿದೆ. ಅದನ್ನೇ ಅವರು ಈ 92ರ ಇಳಿಯ ವಯಸ್ಸಿನಲ್ಲಿ ಮಾತಾಡಿದ್ದಾರೆ. ಅದನ್ನೇ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.